everyone, welcome back to CMAS Academy and welcome to KSET classes. So as you all know that study material or study notes has been launched for KSET. My video dalli ella details anna kottidene and lot of you are purchasing also. Naan helidhu one swalpa patience iri and yes, you are waiting patiently. Because messages tumba ide ellarigu reply onde time alli madakagala, in between I have to make the videos also for you all, so hagage one swalpa time tagalbodu, but soon after I check the payment is received, I will transfer the PDFs to you, okay, through WhatsApp only. All right, so this video we are going to talk about commerce, mainly international business. Okay, the first unit, that is business environment and international business. So adralli business environment ಅನ್ನು ಈ ವಿಡಿಯೋದಲ್ಲಿ ಡೀಲ್ ಮಾಡೋಣ ಆಯ್ತಾ ಸೊ ಕ್ಲಾಸ್ ಅಂತ ನಾನು ಹೇಳಲ್ಲ ಪ್ರಾಪರ್ಲಿ ಕ್ಲಾಸ್ ಅಂತ ನಾನು ಹೇಳಲ್ಲ ಸೊ ಏಕೆ ಅಂದ್ರೆ ಲಾಟ್ ಆಫ್ ಮೆಸೇಜಸ್ ಕಮಿಂಗ್ ಇನ್ ಬಟ್ ಐ ಕ್ವಿಕ್ಲಿ ಫಿನಿಶ್ ಅಪ್ ದ ವಿಡಿಯೋ ಅಂಡ್ ದೆನ್ ರೆಸ್ಪಾಂಡ್ ಟು ಆಲ್ ಆಫ್ ಯು ಓಕೆ ನೌ ಐ ವಿಲ್ ನಾಟ್ ಟೆಲ್ ಯು ದಟ್ ದಿಸ್ ಈಸ್ ಅ ಪ್ರಾಪರ್ ಕ್ಲಾಸ್ ಐ ವಿಲ್ ಗಿವ್ ಯು ಗೈಡೆನ್ಸ್ ಓಕೆ ಐ ವಿಲ್ ಗಿವ್ ಯು ಗೈಡೆನ್ಸ್ ವಾಟ್ ಯು ಹ್ಯಾವ್ ಟು ಸ್ಟಡಿ ವಾಟ್ ಟಾಪಿಕ್ಸ್ ಯು ಹ್ಯಾವ್ ಟು ಸ್ಟಡಿ ಅಂಡ್ ಮೇಲಿಂದ ಮೇಲೆಗೆ ನಾನು ಟಾಪಿಕ್ಸ್ ಅನ್ನ ಹೇಳ್ತಾ ಹೋಗ್ತೇನೆ ಮತ್ತೆ ನಿಮ್ಮ ಪ್ರಿಪರೇಷನ್ ನಿಮಗೆ ಬಿಟ್ಟಿತ್ತು ಆಯ್ತಾ and a lot of you were asking the source, what is the source of materials. I will show you the source. So you are seeing here, all these are the sources. So those were the sources. So the ashtu books na refer martta idde nanu when I used to prepare. So when I prepared a fair copy also, I have referred a lot of books, okay, and websites. So my websites, trusted website galanna refer maadi ಬೇಕಾಗಿರುವಷ್ಟು ಸ್ಟಡಿ ಮಟೀರಿಯಲ್ ಅನ್ನ ನಾನು ರೆಡಿ ಮಾಡಿ ಕೊಟ್ಟಿದ್ದೇನೆ ಯು ಕ್ಯಾನ್ ವಾಟ್ಸ್ಆಪ್ ದಿಸ್ ನಂಬರ್ ಅಂಡ್ ಗೆಟ್ ಯುವರ್ ಪಿಡಿಎಫ್ಸ್ ಇಫ್ ಯು ಹ್ಯಾವೆಂಟ್ ಕಲೆಕ್ಟೆಡ್ ಯೆಟ್ ಅಗೇನ್ ಮೆನಿ ಆರ್ ದೇರ್ ಐ ಹ್ಯಾವ್ ಟು ಸೆಂಡ್ ದ ಪಿಡಿಎಫ್ಸ್ ಆಸ್ ಸೂನ್ ಆಸ್ ಐ ಫಿನಿಶ್ ದಿಸ್ ವಿಡಿಯೋ ಐ ಡೂ ದಟ್ ವರ್ಕ್ ನೌ ಟೋಟಲಿ 10 ಯೂನಿಟ್ಸ್ ಇದೆ ಕಾಮರ್ಸ್ ನಲ್ಲಿ ತುಂಬಾ ಜನರು ಕೇಳ್ತಾ ಇದ್ದದ್ದು ಕಾಮರ್ಸ್ ಕ್ಲಾಸಸ್ ಅನ್ನ ಸ್ಟಾರ್ಟ್ ಮಾಡಿ ಅಂತ ಹೇಳ್ಕೊಂಡು ಸೊ ಅದಕ್ಕೆ ಸ್ಟಾರ್ಟ್ ಮಾಡಿ ಬಿಡ್ತಾ ಇದ್ದೇನೆ ಸೊ ಕಾಮರ್ಸ್ ನಲ್ಲಿ ಟೋಟಲಿ 10 ಯೂನಿಟ್ಸ್ ಇದೆ ನಿಮ್ಮ ಪಿಡಿಎಫ್ ಏನ್ ತಗೊಂಡಿದ್ದೀರಾ ನೀವು ಅದ್ರಲ್ಲಿ ನಾನು ಫಸ್ಟ್ ಪೇಜ್ ಅಲ್ಲಿ ಹಾಕಿದ್ದೇನೆ ಆಲ್ ದ 10 ಯೂನಿಟ್ಸ್ ಅಂಡ್ ಫ್ರಮ್ ಈಚ್ ಯೂನಿಟ್ 10 ಕ್ವೆಶ್ಚನ್ಸ್ ವಿಲ್ ಬಿ ಆಸ್ಕ್ ಓಕೆ ಪ್ರತಿ ಯೂನಿಟ್ ಇಂದ 10 ಕ್ವೆಶ್ಚನ್ಸ್ ಅನ್ನ ಹಾಕ್ತಾರೆ ಕೆಲವೊಂದು ಬಾರಿ ಹೆಚ್ಚು ಕಡಿಮೆ ಆಗಬಹುದು ಅಂದ್ರೆ ಅಕೌಂಟಿಂಗ್ ಮತ್ತು ಆಡಿಟಿಂಗ್ ಇಂದ 12 ಕ್ವೆಶ್ಚನ್ಸ್ ಅನ್ನ ಹಾಕಿದ್ರೆ ಬಿಸ್ನೆಸ್ ಫೈನಾನ್ಸ್ ಇಂದ 8 ಕ್ವೆಶ್ಚನ್ಸ್ ಅನ್ನ ಹಾಕಬಹುದು ಸೊ ಈ ತರ ದೇ ಮೈಟ್ ಡೂ ದಿಸ್ ಥಿಂಗ್ ನೌ ವಿಲ್ ಸ್ಟಾರ್ಟ್ ವಿತ್ ದ ಫಸ್ಟ್ ಯೂನಿಟ್ ವಿದೌಟ್ ವೇಸ್ಟಿಂಗ್ ಮಚ್ ಟೈಮ್ ವಿಲ್ ಸ್ಟಾರ್ಟ್ ವಿತ್ ದ ಫಸ್ಟ್ ಯೂನಿಟ್ ಬಿಸ್ನೆಸ್ ಎನ್ವೈರನ್ಮೆಂಟ್ ಅಂಡ್ ಇಂಟರ್ನ್ಯಾಷನಲ್ ಬಿಸ್ನೆಸ್ ನೌ ಬಿಸ್ನೆಸ್ ಎನ್ವೈರನ್ಮೆಂಟ್ ನಲ್ಲಿ the first thing that you have to learn is all the types of environment. So idrinda basic questions yen barutte internal mattu external environment yenide micro mattu macro environment idella adra mele questions anna frame madabodu. So if you see in your notes, the first thing that I have written is the definition of business environment. Just go through the definition. Nantra types athava elements of business environment anna anta helbekidre there are two elements or two components of business environment broadly speaking. One is the internal environment, another is the external environment. Now most of us, what mistake we do is now internal environment anna micro environment anta connect martteve. Most of us we do this. See, micro environment is different, aitha ಒಂದು ಇಂಟರ್ನಲ್ ಎನ್ವೈರನ್ಮೆಂಟ್ ಅನ್ನೋದಿದೆ ಇನ್ನೊಂದು ಎಕ್ಸ್ಟರ್ನಲ್ ಎನ್ವೈರನ್ಮೆಂಟ್ ಅನ್ನೋದಿದೆ ಎಕ್ಸ್ಟರ್ನಲ್ ಎನ್ವೈರನ್ಮೆಂಟ್ ನ ಅಂಡರ್ ನಲ್ಲಿ ವಿ ಹ್ಯಾವ್ ಟೂ ಟೈಪ್ಸ್ ಆಫ್ ಎನ್ವೈರನ್ಮೆಂಟ್ ದಟ್ ಇಸ್ ಮೈಕ್ರೋ ಎನ್ವೈರನ್ಮೆಂಟ್ ಅಂಡ್ ಮ್ಯಾಕ್ರೋ ಎನ್ವೈರನ್ಮೆಂಟ್ ಓಕೆ ದಿಸ್ ಮಚ್ ಇಸ್ ಕ್ಲಿಯರ್ ನೋ ಫಾರ್ ಅಸ್ ನೌ ವಾಟ್ ಇಸ್ ಇಂಟರ್ನಲ್ ಎನ್ವೈರನ್ಮೆಂಟ್ ಆಲ್ ದೋಸ್ ಫ್ಯಾಕ್ಟರ್ಸ್ ವಿಚ್ ಇಂಟರ್ನಲಿ ಎಫೆಕ್ಟ್ಸ್ ಆನ್ ಆರ್ಗನೈಸೇಷನ್ ನೌ ಕೆಲವೊಂದು ಪಾಯಿಂಟ್ಸ್ ಗಳನ್ನ ಕೊಟ್ಟು ಕೆಲವೊಂದು ಆಪ್ಷನ್ಸ್ ಗಳನ್ನ ಕೊಟ್ಟು ವಿಚ್ ಆಫ್ ದ ಫಾಲೋವಿಂಗ್ ಈಸ್ a component of internal environment or which of the following is not a component of internal environment anta kelabodu aitha so hagagi you should know what is the component of internal environment alli yenella barutte ad namage gottirbeku now you can refer your notes I have written here what are all coming under the internal environment nodi modlenagi culture vision culture andre company culture vision mission objectives and the company goals ಓಕೆ ಟಾಪ್ ಮ್ಯಾನೇಜ್ಮೆಂಟ್ ನ ಸ್ಟ್ರಕ್ಚರ್ ಇರಬಹುದು ಪವರ್ ಸ್ಟ್ರಕ್ಚರ್ ಹ್ಯೂಮನ್ ಅಂಡ್ ಅದರ್ ರಿಸೋರ್ಸಸ್ ಫಿಸಿಕಲ್ ರಿಸೋರ್ಸಸ್ ಅಂಡ್ ಟೆಕ್ನಾಲಜಿ ಕಂಪನಿ ಇಮೇಜ್ ಅಂಡ್ ಬ್ರ್ಯಾಂಡ್ ಈಕ್ವಿಟಿ ಸೊ ಆಲ್ ದೀಸ್ ಆರ್ ಕಮಿಂಗ್ ಅಂಡರ್ ಇಂಟರ್ನಲ್ ಎನ್ವೈರನ್ಮೆಂಟ್ ಓಕೆ ಬಿಕಾಸ್ ದಟ್ ಎಫೆಕ್ಟ್ಸ್ ದ ಫಾರ್ಮ್ ಇಂಟರ್ನಲಿ ಅಲ್ವಾ ನೌ ಕಮಿಂಗ್ ಟು ದ ಎಕ್ಸ್ಟರ್ನಲ್ ಎನ್ವೈರನ್ಮೆಂಟ್ ಆಲ್ ದೋಸ್ ಫ್ಯಾಕ್ಟರ್ಸ್ ವಿಚ್ ಆರ್ ಔಟ್ ಸೈಡ್ ದ ಬಿಸ್ನೆಸ್ ಎನ್ವೈರನ್ಮೆಂಟ್ ಬಟ್ ಎಫೆಕ್ಟ್ಸ್ ದ ವರ್ಕಿಂಗ್ ಆಫ್ ದ ಬಿಸ್ನೆಸ್ ಸೊ ಎಕ್ಸ್ಟರ್ನಲ್ ಎನ್ವೈರನ್ಮೆಂಟ್ ಅಲ್ಲಿ ವಿ ಹ್ಯಾವ್ ಟೂ ಟೈಪ್ಸ್ ಮೈಕ್ರೋ ಎನ್ವೈರನ್ಮೆಂಟ್ ಅಂಡ್ ಮ್ಯಾಕ್ರೋ ಎನ್ವೈರನ್ಮೆಂಟ್ ಇಲ್ಲೂ ಕೂಡ ಹಾಗೆ ಮೈಕ್ರೋ ಅಂಡರ್ಲ್ಲಿ ಯಾವ್ದೆಲ್ಲ ಕಾಂಪೋನೆಂಟ್ಸ್ ಬರುತ್ತೆ ಮ್ಯಾಕ್ರೋ ಅಂಡರ್ಲ್ಲಿ ಯಾವ್ದೆಲ್ಲ ಕಾಂಪೋನೆಂಟ್ಸ್ ಬರುತ್ತೆ ಅದನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಅಷ್ಟು ಸಾಕಾಗುತ್ತೆ ಎನಿ ಕ್ವೆಶ್ಚನ್ ಆನ್ ದಿಸ್ ಪರ್ಟಿಕ್ಯುಲರ್ ಟಾಪಿಕ್ ಯು ವಿಲ್ ಬಿ ಏಬಲ್ ಟು ಆನ್ಸರ್ ಓಕೆ ಸೊ ಮೈಕ್ರೋ ಎನ್ವೈರನ್ಮೆಂಟ್ ನಲ್ಲಿ ಸಿ ಇಟ್ ಇಸ್ ಅ ಸ್ಮಾಲ್ ಗ್ರೂಪ್ ಎಫೆಕ್ಟಿಂಗ್ ದ
business, okay, which is of course outside the business, but a small group which is affecting the business, like the stakeholders, suppliers irbodu, customers irbodu, market intermediaries, wholesalers galu, retailers galu, competitors, public. These are the people who come under micro environment. Okay, now coming to macro environment. Macro environment ante helidre which largely affects the working of the business, or wholly generally or wholly affects the working of the business, like the economic environment. So we have total 5 types of environment here. Economic environment irbodu, nantara political environment, social environment, legal environment, technological environment, socio cultural environment, all these are coming under macro. Okay, so ondondagi neevu idana study maadbeku, eshtu detail agi study maartira ashtu nimge olledu. Okay, so I'll tell you the highlights. So first one, economic environment enide. So economic environment nalli hechagi naavu deal maaduvantaddu is with the balance of payment, balance of trade, national income. Okay, so income ge sambandha pattantaddu athwa inflation, deflation, intadella concept galu basically money related, aitha money related topics ella economic environment nalli barutte. Now elements of economic environment nalli we have economic conditions. Economic conditions ಅಂತ ಬಂದಾಗ ನೆನಪಿಟ್ಕೊಳ್ಳಿ, there are 4 stages of business cycle. Okay, ಯಾವುದೇ ಒಂದು ಅರ್ಥವ್ಯವಸ್ಥೆಯಲ್ಲಿ we have these business cycles happening. Those are a prosperity stage, ಅಂದ್ರೆ ಎಲ್ಲಾ employment level ಕೂಡ ಚೆನ್ನಾಗಿರುತ್ತೆ, production level ಕೂಡ ಚೆನ್ನಾಗಿರುತ್ತೆ, where the inflation rate is also high and the economy is overall performing well. That is prosperity or boom stage. Nantra we have decline stage, where the employment level has fall down, level of production has fall down. So that is the decline stage. Nantra slowly economy depression stage ke hogutte, then one swalpa recovery anna adtu nodutte. So naaku stages anna nenpitkoli, adra features gottirli. If you can read some of the books, adra features anna swalpa tilkoli. Aita prosperity irutte, nantra decline, then depression, then recovery. Okay, that comes under economic conditions. Nantara economic systems ge bandaga, there are 3 types of economic system. I think everybody knows it: capitalist economy, mixed economy and socialist economy, alva. So socialist economy alli yen irutte ante helidre, all the decisions are taken by the government. So socialist economy, all the decisions are taken by the government. Idana command economy antanu karutteve. Features on swalpa hakidene nanu, you can go through it in the study material that is provided. Examples are China, Vietnam, Cuba. These are examples of socialist economy. So ಇಲ್ಲಿ ಎಲ್ಲ ಫ್ಯಾಕ್ಟರ್ಸ್ ಆಫ್ ಪ್ರೊಡಕ್ಷನ್ ಅಲೋಕೇಟ್ ಮಾಡುವವರು, ಡಿಸ್ಟ್ರಿಬ್ಯೂಟ್ ಮಾಡುವವರು ಎಲ್ಲವೂ ಕೂಡ ಗವರ್ಮೆಂಟ್. ಓಕೆ, ದರ್ ಇಸ್ ನೋ ಪ್ರೈವೇಟ್ ರೋಲ್ ಆಸ್ ಸಚ್. ನಾವ್ ಕಮಿಂಗ್ ಟು ದ ಕ್ಯಾಪಿಟಲಿಸ್ಟ್ ಇಕಾನಮಿ, ಇಟ್ ಇಸ್ ಅ ಡೆಡ್ ಅಪೋಸಿಟ್ ಆಫ್ ಸೋಷಿಯಲಿಸ್ಟ್ ಇಕಾನಮಿ. ಜಪಾನ್, ಕೆನಡಾ, ಮೆಕ್ಸಿಕೋ, ದೀಸ್ ಆಲ್ ಆರ್ ಎಕ್ಸಾಂಪಲ್ಸ್ ಆಫ್ ಕ್ಯಾಪಿಟಲಿಸ್ಟ್ ಇಕಾನಮಿ. ಸೊ ಇಲ್ಲಿ ಪ್ರೈವೇಟ್ ಓನರ್ಶಿಪ್ ಹೆಚ್ಚಾಗಿರುತ್ತೆ. ದ ಫ್ಯಾಕ್ಟರ್ಸ್ ಆಫ್ ಪ್ರೊಡಕ್ಷನ್ ಆರ್ ಓನ್ಡ್ ಬೈ ಪ್ರೈವೇಟ್ ಇಂಡಿವಿಜುವಲ್ಸ್. ಗವರ್ಮೆಂಟ್ ಇಂಟರ್ವೆನ್ಷನ್ ಈಸ್ ಯೂಸ್ಡ್ ಓನ್ಲಿ ವೆನ್ ಎವರ್ ರಿಕ್ವೈರ್ಡ್. ಬೇಕಾದಲ್ಲಿ ಮಾತ್ರ ಗವರ್ಮೆಂಟ್ ಇಂಟರ್ವೆನ್ಷನ್ ಇರುತ್ತೆ, ಬಟ್ ಅದರ್ವೈಸ್ ಎವ್ರಿಥಿಂಗ್ ಇಸ್ ಪ್ರೈವೇಟ್ಲಿ ಓನ್ಡ್. ಅಂಡ್ ಕನ್ಸ್ಯೂಮರ್ ಸಾವರಿನಿಟಿ ಅಂದ್ರೆ ಫ್ರೀಡಮ್ ಆಫ್ ಚಾಯ್ಸ್ ಆಫ್ ಕನ್ಸ್ಯೂಮರ್ಸ್. ಕನ್ಸ್ಯೂಮರ್ಸ್ ಗೆ ಬೇಕಾದ ವಸ್ತುಗಳನ್ನ ಅವರು ಪಡೆದುಕೊಳ್ಳುವಂತದ್ದು, ದಟ್ ಇಸ್ ಕನ್ಸ್ಯೂಮರ್ ಸಾವರಿನಿಟಿ ಹೇಳ್ತೇವೆ. ಸೊ ದಟ್ ಈಸ್ ದೇರ್ ಇನ್ ದಿ ಕ್ಯಾಪಿಟಲಿಸ್ಟ್ ಇಕಾನಮಿ. ಸೋಷಿಯಲಿಸ್ಟ್ ಇಕಾನಮಿಯಲ್ಲಿ ಕನ್ಸ್ಯೂಮರ್ಸ್ ಗೆ ಅಷ್ಟೊಂದು ಸೌಲಭ್ಯಗಳು ಅಥವಾ ರೈಟ್ಸ್ ಇಲ್ಲ, ಬಿಕಾಸ್ ಎವ್ರಿಥಿಂಗ್ ಇಸ್ ಕಂಟ್ರೋಲ್ ಬೈ ದ ಗವರ್ಮೆಂಟ್. ಓಕೆ, ದೆನ್ ಮಿಕ್ಸ್ಡ್ ಇಕಾನಮಿ. ಆಫ್ ಕೋರ್ಸ್ ಇಂಡಿಯಾ ಇಸ್ ಎ ಮಿಕ್ಸ್ಡ್ ಇಕಾನಮಿ, ವೇರ್ ಬೋತ್ ಸೋಷಿಯಲಿಸ್ಟ್ ನ ಫೀಚರ್ಸ್ ಕೂಡ ಇರುತ್ತೆ, ಕ್ಯಾಪಿಟಲಿಸ್ಟ್ ಇಕಾನಮಿಯ ಫೀಚರ್ಸ್ ಕೂಡ ಇರುತ್ತೆ. ಆಯ್ತಾ, ಸೊ ದಟ್ ಇಸ್ ಅಬೌಟ್ ದ ಇಕನಾಮಿಕ್ ಸಿಸ್ಟಮ್. ನಾವ್ ಇಕನಾಮಿಕ್ ಪಾಲಿಸೀಸ್, ವೆನ್ ವಿ ಟಾಕ್ ಅಬೌಟ್ ಇಕನಾಮಿಕ್ ಪಾಲಿಸೀಸ್, ದೇರ್ ಆರ್ ಟೂ ಪಾಲಿಸೀಸ್ ವಿ ಹ್ಯಾವ್ ಟು ಡೀಲ್ ವಿತ್, ಮಾನಿಟರಿ ಪಾಲಿಸಿ ಅಂಡ್ ಫಿಸ್ಕಲ್ ಪಾಲಿಸಿ. ಟೈಮ್ ಇದ್ರೆ ಒಂದ್ ಸ್ವಲ್ಪ ಮಾನಿಟರಿ ಪಾಲಿಸಿ ಬಗ್ಗೆ ನೋಡ್ಕೊಳ್ಳಿ, ಫಿಸ್ಕಲ್ ಪಾಲಿಸಿ ಬಗ್ಗೆನೂ ನೋಡ್ಕೊಳ್ಳಿ ಅಂತ. ನಾವು ಡೀಟೇಲ್ ಆಗಿ ಹೇಳ್ತಾ ಹೋದ್ರೆ ಒಂದೊಂದು ಟಾಪಿಕ್ ಗೆ ಒಂದೊಂದು ಗಂಟೆ ಬೇಕಾಗಬಹುದು. ಸೊ ಹಾಗಾಗಿ ನಾನು ಗೈಡ್ಲೈನ್ಸ್ ಅನ್ನ ಕೊಡ್ತಾ ಹೋಗ್ತೇನೆ, ನೀವು ಜಸ್ಟ್ ನಿಮ್ಮ ಕಡೆಯಿಂದ ಕೂಡ ಪ್ರಿಪರೇಷನ್ ಅನ್ನ ಮಾಡ್ತಾ ಹೋಗಿ. ನಾವು ಮಾನಿಟರಿ ಅಥವಾ ಕ್ರೆಡಿಟ್ ಪಾಲಿಸಿ, we also call it as the credit policy. Objectives of monetary policy, so objectives of monetary policy ana kuda hakidene illi, to base economic growth, control inflation, hana dubara, inflation ana control madlikke monetary policy ana use martare. Okay, it is a arm of macroeconomic policy. Inflation ana yava rite control martade, RBI has several techniques. Monetary policies nu study martta hodaga you will find quantitative tools, qualitative tools, adina munde chapter alli kuda kalilikide. Quantitative qualitative tools ella now study ಮಾಡ್ತೇವೆ, ಕ್ಯಾಶ್ ರಿಸರ್ವ್ ರೇಷಿಯೋ, ಬ್ಯಾಂಕ್ ರೇಟ್ ಗಳು, ಇದನ್ನೆಲ್ಲ ನಾವು ಸ್ಟಡಿ ಮಾಡ್ತೇವೆ. ಯಾವ ರೀತಿ ಇನ್ಫ್ಲೇಷನ್ ಅನ್ನ ಆರ್ಬಿಐ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳಿದ್ರೆ, ಇಟ್ ಇನ್ಕ್ರೀಸಸ್ ದ ಬ್ಯಾಂಕ್ ರೇಟ್ ಆರ್ ಇಟ್ ಇನ್ಕ್ರೀಸಸ್ ಲೈಕ್ CRR. ಸೊ ಈ ತರ ಮಾಡಿದಾಗ ದ ಲೋನೇಬಲ್ ಫಂಡ್ಸ್ ವಿತ್ ದ ಕಮರ್ಷಿಯಲ್ ಬ್ಯಾಂಕ್ ವಿಲ್ ಗೆಟ್ ರೆಡ್ಯೂಸ್ ಅಲ್ವಾ. ಸೊ ದ ಮನಿ ಸಪ್ಲೈ ಇನ್ ದ ಇಕಾನಮಿ
economy will also be get will also be reduced. So hagagi inflation control agutte. Yenu inflation anta helidre, when there is more purchasing power in the economy, elladakku rate increase agide haudu, but money circulation kuda hagene irutte economy alli. Demand jaasti irutte but supply illa. So these are all certain features of inflation. ಜನರತ್ರ ಇರುವಂತಹ ಪರ್ಚೇಸಿಂಗ್ ಪವರ್ ಅನ್ನ ಕಡಿಮೆ ಮಾಡಲಿಕ್ಕೆ ಅಥವಾ ಇನ್ಫ್ಲೇಷನ್ ಅನ್ನ ಕಡಿಮೆ ಮಾಡಲಿಕ್ಕೆ ಆರ್ಬಿಐ ಏನ್ ಮಾಡುತ್ತೆ, ಬ್ಯಾಂಕ್ ರೇಟ್ ಅನ್ನ ಇನ್ಕ್ರೀಸ್ ಮಾಡುವಂತದ್ದು, ಸಿಆರ್ಆರ್ ಅಂದ್ರೆ ಕ್ಯಾಶ್ ರಿಸರ್ವ್ ರೇಷಿಯೋ ಅನ್ನ ಇನ್ಕ್ರೀಸ್ ಮಾಡುವಂತದ್ದು. ಸೋ ದಟ್ ದ ಲೋನೇಬಲ್ ಫಂಡ್ಸ್ ವಿತ್ ದ ಕಮರ್ಷಿಯಲ್ ಬ್ಯಾಂಕ್ಸ್ ಇಸ್ ರೆಡ್ಯೂಸ್ಡ್ ಅಂಡ್ ದ ಮನಿ ಸಪ್ಲೈ ಟು ದ ಇಕಾನಮಿ ಈಸ್ ರೆಡ್ಯೂಸ್ಡ್. ಓಕೆ, ಸೊ ಈ ತರ ಮಾನಿಟರಿ ಪಾಲಿಸೀಸ್ ಅನ್ನ ಆರ್ಬಿಐ ಅಡಾಪ್ಟ್ ಮಾಡುತ್ತದೆ. ಸೊ ದಟ್ ಇಸ್ ಕಮಿಂಗ್ ದ ಎಕನಾಮಿಕ್ ಪಾಲಿಸಿ. Then fiscal policy or budgetary policy, this is basically relating to the budget of the government. So government is spending, ಎಷ್ಟು ಖರ್ಚನ್ನ ಮಾಡ್ತಾ ಇದೆ ಗವರ್ಮೆಂಟ್ ಅದನ್ನ ನೋಡ್ಕೊಳ್ಳಿಕ್ಕೆ we have fiscal policy. Objectives of fiscal policy ಅನ್ನ ಹಾಕಿದೆನಲ್ಲ, just to go through it, or if you have your own material, ಸ್ವಲ್ಪ objectives of fiscal policy ಮೇಲೆ ಕೂಡ ಕಣ್ಣಾಡಿಸಿ. ಯಾಕೆಂದ್ರೆ ಒಂದು ಕ್ವೆಶನ್ ಅಲ್ಲಿ ಈ ತರ ಕೇಳಬಹುದು, ವಿಚ್ ಆಫ್ ದ ಫಾಲೋವಿಂಗ್ ಇಸ್ ನಾಟ್ ದ ಆಬ್ಜೆಕ್ಟಿವ್ ಆಫ್ ಫಿಸ್ಕಲ್ ಪಾಲಿಸಿ. ಮಾನಿಟರಿ ಪಾಲಿಸಿಯ ಒಂದು ಆಬ್ಜೆಕ್ಟಿವ್ ಅನ್ನ ಹಾಕಿ, ಇನ್ನು ಉಳಿದ ಮೂರು ಫಿಸ್ಕಲ್ ಪಾಲಿಸಿ ಆಬ್ಜೆಕ್ಟಿವ್ಸ್ ಅನ್ನ ಹಾಕಿ ಕ್ವೆಶನ್ಸ್ ಅನ್ನ ಫ್ರೇಮ್ ಮಾಡಬಹುದು. ಓಕೆ, ಸೊ ಲುಕ್ ಎಟ್ ದಟ್. ಸೊ ಇಕನಾಮಿಕ್, ಸೊ ದಟ್ ಇಸ್ ಅಬೌಟ್ ಇಕನಾಮಿಕ್ ಎನ್ವೈರನ್ಮೆಂಟ್. ದೆನ್ ಪಾಲಿಟಿಕಲ್ ಎನ್ವೈರನ್ಮೆಂಟ್. ಪಾಲಿಟಿಕಲ್ ಎನ್ವೈರನ್ಮೆಂಟ್ ನಲ್ಲಿ ವಾಟ್ ಯು ಹ್ಯಾವ್ ಟು ಸ್ಟಡಿ, ಯು ಹ್ಯಾವ್ ಟು ಮೇನ್ಲಿ ಸ್ಟಡಿ ದ ರೋಲ್ ಆಫ್ ಗವರ್ಮೆಂಟ್ ಇನ್ ಬಿಸ್ನೆಸ್. ಓಕೆ, ಸೊ ಗವರ್ಮೆಂಟ್ ಆಸ್ ಅ ರೆಗ್ಯುಲೇಟರ್ ಏನೆಲ್ಲ ಅದು ರೋಲ್ ಅನ್ನ ಪ್ಲೇ ಮಾಡುತ್ತೆ, ಲೈಕ್ ಇಂಡಸ್ಟ್ರಿಯಲ್ ಅಂಡ್ ಲೈಸೆನ್ಸಿಂಗ್ ಪಾಲಿಸೀಸ್, ಪಾಲಿಸೀಸ್ ರಿಲೇಟೆಡ್ ಟು ಟ್ಯಾಕ್ಸೇಷನ್, ಮಾನಿಟರಿ ಅಂಡ್ ಕ್ರೆಡಿಟ್ ಪಾಲಿಸೀಸ್, ಪಾಲಿಸೀಸ್ ರಿಲೇಟೆಡ್ ಟು ಇನ್ಕಮ್ ಅಂಡ್ ವೇಜ್, ಟೆಕ್ನಾಲಜಿ, ಎಂಪ್ಲಾಯ್ಮೆಂಟ್ ಪಾಲಿಸೀಸ್, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಪಾಲಿಸೀಸ್, ಫಾರಿನ್ ಎಕ್ಸ್ಚೇಂಜ್ ಪಾಲಿಸೀಸ್, ಇಂಡಸ್ಟ್ರಿಯಲ್ ಸೇಫ್ಟಿ ಅಂಡ್ ಎನ್ವೈರನ್ಮೆಂಟ್. ಸೊ ಆಸ್ ಅ ರೆಗ್ಯುಲೇಟರ್ ಗವರ್ಮೆಂಟ್ ಏನೆಲ್ಲ ಪಾಲಿಸಿಗಳನ್ನ ಫ್ರೇಮ್ ಮಾಡುತ್ತೆ ಅದನ್ನೊಮ್ಮೆ ನೋಡ್ಕೊಳ್ಳಿ. ದೆನ್ ಗವರ್ಮೆಂಟ್ ಆಸ್ ಅ ಪ್ರೊಮೋಟರ್ ಏನೆಲ್ಲ ರೋಲ್ಸ್ ಅನ್ನ ಅದು ಪ್ಲೇ ಮಾಡುತ್ತೆ, ಲೈಕ್ ಗ್ರಾಂಟಿಂಗ್ ವೇರಿಯಸ್ ಇನ್ಸೆಂಟಿವ್ಸ್, ಸಬ್ಸಿಡೀಸ್, ಟ್ಯಾಕ್ಸ್ ಹಾಲಿಡೇಸ್, ಪ್ರೊಡಕ್ಷನ್ ಅಂಡ್ ಅಪ್ರೋಪ್ರಿಯೇಟ್ ಡಿಸ್ಟ್ರಿಬ್ಯೂಷನ್ ಆಫ್ ಎಲೆಕ್ಟ್ರಿಸಿಟಿ ಅಂಡ್ ರಿಸೋರ್ಸಸ್ ಆಫ್ ಎನರ್ಜಿ ಸಚ್ ಅಸ್ ಕೋಲ್, ನ್ಯಾಚುರಲ್ ಗ್ಯಾಸ್, ಡೆವಲಪ್ಮೆಂಟ್ ಆಫ್ ಅಡ್ವಾನ್ಸ್ಡ್ ಟೆಕ್ನಾಲಜಿ ಅಂಡ್ ಎಕ್ಸ್ಪಾನ್ಷನ್ ಆಫ್ ಬಿಸ್ನೆಸ್ ಹ್ಯಾವಿಂಗ್ ಸ್ಟ್ರಾಟಜಿಕ್ ಇಂಪಾರ್ಟೆನ್ಸ್. ಸೊ ಗವರ್ಮೆಂಟ್ ಆಸ್ ಅ ಪ್ರೊಮೋಟರ್ ರೋಲ್ ಅಲ್ಲಿ ಇದೇನ್ ಮಾಡುತ್ತೆ ಅಂದ್ರೆ, ಆದಷ್ಟು ಇಂಡಸ್ಟ್ರೀಸ್ ಗಳಿಗೆ ಉತ್ತೇಜನವನ್ನ ಕೊಡುತ್ತೆ, ಇಟ್ ಗಿವ್ಸ್, ಇಟ್ ಪ್ರೊಮೋಟ್ಸ್ ದ ನ್ಯೂ ಇಂಡಸ್ಟ್ರೀಸ್ ಟು ಕಮ್ ಅಪ್. ಸೊ ಇಲ್ಲಿ ಹೇಗೆ ಕ್ವೆಶನ್ ಅನ್ನ ಫ್ರೇಮ್ ಮಾಡಬಹುದು ಅಂತ ಹೇಳಿದ್ರೆ, ಒಂದು ಸೆಂಟೆನ್ಸ್ ಅನ್ನ ಕೊಟ್ಟು, ಫಾರ್ ಎಕ್ಸಾಂಪಲ್, ಗ್ರಾಂಟಿಂಗ್ ವೇರಿಯಸ್ ಇನ್ಸೆಂಟಿವ್ಸ್, ಸಬ್ಸಿಡೀಸ್ ಟು ನ್ಯೂ ಇಂಡಸ್ಟ್ರೀಸ್ ಅಂತ ಕೊಟ್ಟು, ವಿಚ್ ಆಫ್ ದ ಫಾಲೋವಿಂಗ್ ರೋಲ್ ಈಸ್ ಪರ್ಫಾರ್ಮ್ಡ್ ಬೈ ದ ಗವರ್ಮೆಂಟ್ they can give, and four options kodabodu: government as an entrepreneur, government as a planner, government as a promoter, government as a regulator. Now which one you will choose? You have to choose government as a promoter. Okay, so hagagi roles of the government alli moonu naalku roles ide, as a regulator, as a promoter, as a entrepreneur and a planner. So yaar yaar roles andrulli government ge nen kelasavanna madutha adanna swalpa nodkoli aita. So that is government as a planner. Nantara government as an entrepreneur. So as an entrepreneur, it helps the new businesses to come up, to start the new business, or opening of banks in rural areas, village areas galalli banks galana open maduvanta kelsa. These all are the role of the government as an entrepreneur. And government as a planner, the 5-year plans galu, which is obviously now taken over by the Niti Aayog, ರಿಪ್ಲೇಸ್ ಆಗಿದೆ ಅದು. 5-year ಪ್ಲಾನ್ಸ್ ಗಳು ಈಗ ಇಲ್ಲ ಅಥವಾ ಪ್ಲಾನಿಂಗ್ ಕಮಿಷನ್ಸ್ ಗಳು ಈಗ ಇಲ್ಲ. ವಿ ಹ್ಯಾವ್ ನೀತಿ ಆಯೋಗ ಇನ್ ಇಟ್ಸ್ ಪ್ಲೇಸ್, ವಿಚ್ ವಾಸ್ ಲಾಂಚ್ಡ್ ಆನ್ 1st of January 2015. ಸೊ ಆಲ್ ದೀಸ್ ಆರ್ ಪ್ಲಾನಿಂಗ್, ವಾಟ್ ಎವರ್ ಪ್ಲಾನಿಂಗ್ ದ ಗವರ್ಮೆಂಟ್ ಡಸ್ ಫಾರ್ ದ ಇಕಾನಮಿ, ಫಾರ್ ದ ಕಂಟ್ರಿ. ದೀಸ್ ಆರ್ ಆಲ್ ದ ರೋಲ್ಸ್ ಆಫ್ ದ ಗವರ್ಮೆಂಟ್ ಆಸ್ ಅ ಪ್ಲಾನರ್. ನೌ ದಟ್ ಇಸ್ ಪೊಲಿಟಿಕಲ್ ಎನ್ವೈರನ್ಮೆಂಟ್. ದೆನ್ ಲೀಗಲ್ ಎನ್ವೈರನ್ಮೆಂಟ್. ಲೀಗಲ್ ಎನ್ವೈರನ್ಮೆಂಟ್ ನಲ್ಲಿ ವಿ ಹ್ಯಾವ್ ಲೀಗಲ್ ಆಸ್ಪೆಕ್ಟ್ಸ್ ಆಫ್ ಅ ಬಿಸ್ನೆಸ್, ಒಂದು ಹೋಲ್ ಯೂನಿಟ್ ಇದೆ, ಅದರಲ್ಲಿ ಎಲ್ಲಾ ಲಾಸ್ ಗಳನ್ನ ರೂಲ್ಸ್ ಗಳನ್ನ ನಾವು ಕಲಿತೇವೆ ಒಂದೊಂದಾಗಿ. I have given it very specifically, highlights of each act in the legal aspects of business chapter. But legal environment ನಲ್ಲಿ what you know you have to focus is, you have to focus on the FEMA Act. Okay, FEMA Act ಅನ್ನ ನೋಡ್ಕೊಳ್ಬೇಕು. Consumer Protection Act 2019, not the older one, 1986 ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆಕ್ಟ್ ಅದನ್ನೆಲ್ಲ ಈಗ ಹೊಸದ್ ಬಂದಿದ್ದಲ್ಲ, ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆಕ್ಟ್ 2019. ಸೊ ಫೋಕಸ್ ಆನ್ ದಟ್. ಸೊ ಇನ್ ಸ್ಟಡಿ ಮಟೀರಿಯಲ್ ಐ ಹ್ಯಾವ್ ಗಿವನ್ ಯು ದ ರೈಟ್ಸ್ ಆಫ್ ಕನ್ಸ್ಯೂಮರ್ಸ್. ಸೊ ರೈಟ್ಸ್ ಆಫ್ ಕನ್ಸ್ಯೂಮರ್ಸ್ ಅನ್ನ ನೋಡ್ಕೊಳ್ಳಿ. ರೈಟ್ ಆಫ್ ದ ಕನ್ಸ್ಯೂಮರ್ ಟು ಬಿ ಪ್ರೊಟೆಕ್ಟೆಡ್ ಅಗೇನ್ಸ್ಟ್ ಹಜಾರ್ಡಸ್ ಗೂಡ್ಸ್ ಅಂಡ್ ಬಿಸ್ನೆಸ್ ಸ್ಟಡೀಸ್ ಅಲ್ಲಿ ಟೀಚ್ ಮಾಡಿದಂತ ಲೆಕ್ಚರರ್ಸ್ ಇದ್ರೆ ನಿಮ್ಗೆ ಗೊತ್ತಿದೆ, ನಾವು ಇದನ್ನು ಆಲ್ರೆಡಿ ಟೀಚ್ ಮಾಡಿದೇವಲ್ವಾ. ಸೆಕೆಂಡ್ ಪಿಸಿಗೆಲ್ಲ ವಿ ಹ್ಯಾವ್ ಟಾಟ್ ದಿಸ್ ರೈಟ್ಸ್ ಆಫ್ ಕನ್ಸ್ಯೂಮರ್ಸ್, ಅಂಡ್ ಪಿಜಿ ಸ್ಟಡಿ ಮಾಡುವಂತಹ ಸ್ಟೂಡೆಂಟ್ಸ್ ಕೂಡ ನೀವು ಕಲ್ತಿದ್ದೀರ ರೈಟ್ಸ್ ಆಫ್ ಕನ್ಸ್ಯೂಮರ್ಸ್, ರೆಸ್ಪಾನ್ಸಿಬಿಲಿಟಿ ಆಫ್ ಕನ್ಸ್ಯೂಮರ್ಸ್. ವಿ ಹ್ಯಾವ್ ಲರ್ನ್ ಸೆಕ್ಷನ್ ಒಂದು ನೆನಪಿಟ್ಕೊಳ್ಳಿ, ರೈಟ್ಸ್ ಆಫ್ ಕನ್ಸ್ಯೂಮರ್ಸ್ ಕಮಿಂಗ್ ಅಂಡ್ ಸೆಕ್ಷನ್ 2 ಕ್ಲಾಸ್ 9. ಓಕೆ, ಸಮ್ ಟೈಮ್ಸ್ ಸೆಕ್ಷನ್ಸ್ ಅನ್ನ ಮ್ಯಾಚ್ ದ ಫಾಲೋವಿಂಗ್ ಆಗಿ ಕೂಡ ಕೇಳ್ತಾರೆ.
ನಾವು ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸಸ್ ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸಸ್ ಅಲ್ಲಿ ಏನೆಲ್ಲ ಬರುತ್ತೆ ಅದನ್ನ ಕೂಡ ಕೇಳಬಹುದು ಸೋ ದಟ್ ಐ ಹ್ಯಾವ್ ರಿಟನ್ ಕಮಿಂಗ್ ಅಂಡರ್ ಸೆಕ್ಷನ್ 2 ಕ್ಲಾಸ್ 47 ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸಸ್ ಇನ್ಕ್ಲೂಡ್ ವಾಟ್ ಅಂಡ್ ಆಲ್ First one, manufacturing spurious goods or providing defective services. So defective products galanna provide maduvantadu adu unfair trade practices alli barutte. Second one, not issuing cash memos, bill anna kodade iruvantadu adu kuda unfair trade practices nandralli barutte. These are all specified by the Consumer Protection Act 2019. Okay. Refusing to take back or withdraw the goods or services and not refunding the consideration taken for the purchase of goods or services. So, sale the goods anna vapas tagolike andre refund madade iruvantadu enadru defect idre aa product alli refund madade iruvantadu athava replace madade iruvantadu that is also coming under unfair trade practices. Then disclosing the personal information of the consumer. So, consumer na personal information anna bere avarige koduvantadu andre phone number anna display maduvantadu irabodu athava ಫೋನ್ ನಂಬರ್ ಅನ್ನು ಬೇರೆ ಕಂಪನೀಸ್ ಗಳಿಗೆ ಪಾಸ್ ಮಾಡುವಂತದ್ದು ಇರಬಹುದು ಇದು ಕೂಡ ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸಸ್ ನಲ್ಲಿ ಬರುತ್ತೆ ಅಕಾರ್ಡಿಂಗ್ ಟು ದಿ ಆಕ್ಟ್ ನೌ ಹೌ ದಿ ಕ್ವೆಶ್ಚನ್ ಕ್ಯಾನ್ ಬಿ ಫ್ರೇಮ್ಡ್ ಯು ಮೈಟ್ ಬಿ ಗಿವನ್ 4 ಆಫ್ ದಿ ಆಪ್ಷನ್ ಯಾವುದಾದ್ರೂ ಒಂದು ನಾಲ್ಕು ಆಪ್ಷನ್ ಅಲ್ಲಿ ಆಪ್ಷನ್ ಅನ್ನು ಕೊಟ್ಟು ಇದರಲ್ಲಿ ಯಾವುದು ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸಸ್ ಅಲ್ಲ ಅಥವಾ ವಿಚ್ ಆಫ್ ದಿ ಫಾಲೋಯಿಂಗ್ ಈಸ್ ಕಮಿಂಗ್ ಅಂಡರ್ ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸಸ್ ಅಂತ ಕೇಳಬಹುದು ಅಕಾರ್ಡಿಂಗ್ ಟು ದಿ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆಕ್ಟ್ 2019 ಸೆಕ್ಷನ್ 2 ಕ್ಲಾಸ್ 47 ಸೋ ಇದು ಗೊತ್ತಿರಲಿ ಆಯ್ತಾ ದೆನ್ I've written the forums. Forums where consumer can file a complaint. There are chances you may get questions from this also. District commission, national commission, matto state commission ide. More commissions ide. So modlu namma 1986 Consumer Protection Act alli the limit was different, but iga the limit has changed. Okay, 2019 Act alli the limit has changed. District commission ge yarella hogbodu those consumers who have a complaint not exceeding rupees 50 lakh rupees okay then state commission ge yarella hogbodu 50 lakh kinta jaasti but 2 crore kinta kadime yarella compensation anna claim martare avaru state commission ge hogbodu ade riti national commission ge yarella hogbodu those consumers who have a problem with the products exceeding rupees 2 crore okay they can go to national commission now there is also ಇದಾಖಲ್ ಪೋರ್ಟಲ್ ಇದನ್ನ ನೆನಪಿಟ್ಕೊಳ್ಳಿ ದಿಸ್ ಇಸ್ ಅನ್ ಇನಿಷಿಯೇಟಿವ್ ಸೆಟ್ ಅಪ್ ಬೈ ದ ಸೆಂಟ್ರಲ್ ಗವರ್ನಮೆಂಟ್ ಟು ಪ್ರೊವೈಡ್ ಕನ್ವೀನಿಯೆಂಟ್ ಸ್ಪೀಡಿ ಅಂಡ್ ಇನ್ಎಕ್ಸ್ಪೆನ್ಸಿವ್ ಫೆಸಿಲಿಟಿ ಟು ದ ಕನ್ಸ್ಯೂಮರ್ ಆಲ್ ಓವರ್ ಇಂಡಿಯಾ ಸೊ ಇದಾಖಲ್ ಪೋರ್ಟಲ್ ನೆನಪಿರಲಿ ನಂತರ Chapter 5, Section 74 of the Consumer Protection Act 2019 states that consumer mediation cell shall be established by the central government at this national level, and every state government shall establish consumer mediation cell exercising within the jurisdiction of that state. So mediation ಅಂತ ಹೇಳಿದ್ರೆ consumer ನ problem ಅನ್ನು solve ಮಾಡಲಿಕ್ಕಿರುವಂತಹ ಒಂದು ಸಂಸ್ಥೆ ಅಂತ. So ಇದು Chapter 5, Section 74 ನಲ್ಲಿದೆ. So ಅದನ್ನ ನೆನಪಿಟ್ಕೊಳ್ಳಿ. And section 83 talks about product liability. Section 87 mentions the exceptions to product liability. ಈ ಸೆಕ್ಷನ್ಸ್ ಕೂಡ ನೆನಪಲ್ಲಿ ಇಟ್ಕೊಳ್ಳಿ ಅಂಡ್ ವಾಟ್ ಆರ್ ದ ಎಕ್ಸೆಪ್ಷನ್ಸ್ ಟು ದ ಪ್ರಾಡಕ್ಟ್ ಲೈಬಿಲಿಟಿ ಅದು ಕೂಡ ಒಂದ್ ಸ್ವಲ್ಪ ಕಣ್ಣಾಡಿಸಿಕೊಳ್ಳಿ ಜಸ್ಟ್ ಲುಕ್ ಎಟ್ ವಾಟ್ ಆರ್ ದ ಪ್ರಾಡಕ್ಟ್ ವಾಟ್ ಆರ್ ದ ಎಕ್ಸೆಪ್ಷನ್ಸ್ ಟು ದ ಪ್ರಾಡಕ್ಟ್ ಲೈಬಿಲಿಟಿ ಮೊದಲನೇದಾಗಿ ದ ಪ್ರಾಡಕ್ಟ್ ವಾಸ್ ಆಲ್ಟರ್ಡ್ ಮಾಡಿಫೈಡ್ ಆರ್ ಮಿಸ್ ಯೂಸ್ಡ್ ಬೈ ದ ಕನ್ಸ್ಯೂಮರ್ ಕೆಲವೊಂದು ಬಾರಿ ಕನ್ಸ್ಯೂಮರ್ ಗಳು ಕನ್ಸ್ಯೂಮರ್ ಕೋರ್ಟ್ಗೆ ಕಂಪ್ಲೇಂಟ್ ಅನ್ನ ಹಾಕಿ ಬಿಡ್ತಾರೆ ಬಟ್ ಅವರದ್ದೇ ತಪ್ಪಾಗಿರಬಹುದು ಓಕೆ ಸೊ ಪ್ರಾಡಕ್ಟ್ ಅನ್ನ ಯೂಸ್ ಮಾಡೋದಕ್ಕಿಂತ ಮೊದಲು ಅವರೇ ಏನಾದ್ರೂ ಅದರಲ್ಲಿ ಏನಾದ್ರೂ ಆಲ್ಟ್ರೇಷನ್ ಅನ್ನ ಮಾಡಿ ಮಾಡಿಫಿಕೇಶನ್ ಅನ್ನ ಮಾಡಿ ಅಥವಾ ಮಿಸ್ ಯೂಸ್ ಅನ್ನ ಮಾಡಿದ್ರೆ ವೆನ್ ದ ಮ್ಯಾನುಫ್ಯಾಕ್ಚರರ್ ಹ್ಯಾಸ್ ಗಿವನ್ ಅಡಕ್ವೇಟ್ ವಾರ್ನಿಂಗ್ಸ್ ಅಂಡ್ ಇನ್ಸ್ಟ್ರಕ್ಷನ್ ಫಾರ್ ದ ಯೂಸ್ ಆಫ್ ದ ಪ್ರಾಡಕ್ಟ್ ಅಂದ್ರೆ ಮ್ಯಾನುಫ್ಯಾಕ್ಚರ್ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾನೆ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿದ್ದಾನೆ ಯಾವ ರೀತಿ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಬೇಕು ಅಂತ ಹೇಳ್ಕೊಂಡು ಬಟ್ ದ ಕನ್ಸ್ಯೂಮರ್ ಹ್ಯಾಸ್ ನಾಟ್ ಯೂಸ್ಡ್ ಇಟ್ ಪ್ರಾಪರ್ಲಿ ಸೊ ಆವಾಗ ಕೂಡ ಈ ಎಕ್ಸೆಪ್ಷನ್ಸ್ ಟು ದ ಪ್ರಾಡಕ್ಟ್ ಲೈಬಿಲಿಟಿ ಇದು ಅಪ್ಲಿಕೇಬಲ್ ಆಗುತ್ತೆ ಅಂದ್ರೆ ದೇರ್ ಇಸ್ ಅ ಫಾಲ್ಟ್ ಆಫ್ ದ ಕನ್ಸ್ಯೂಮರ್ ಓನ್ಲಿ ನಾಟ್ ದ ಫಾಲ್ಟ್ ಆಫ್ ದ ಮ್ಯಾನುಫ್ಯಾಕ್ಚರರ್ ಅಂತ ನಂತರ manufacturer will not be liable for those action for not warning about any danger that is commonly known to the general public ನೋಡಿ ಸಾಮಾನ್ಯವಾಗಿ ಗೊತ್ತಿರುವಂತ ಡೇಂಜರ್ಸ್ ಗಳ ಬಗ್ಗೆ ಯಾರು ಕೂಡ ನಮಗೆ ಹೇಳೋದಿಲ್ಲ ಅಲ್ವಾ ಫಾರ್ ಎಕ್ಸಾಂಪಲ್ ಈಗ ಮಿಕ್ಸಿ ರನ್ ಮಾಡುವಾಗ ನೀವು ಮಿಕ್ಸಿ ಲಿಡ್ ಅನ್ನ ಮುಚ್ಚಬೇಕು ಮಿಕ್ಸಿ ಲಿಡ್ ಅನ್ನ ಕವರ್ ಮಾಡಬೇಕು ಅನ್ನೋದನ್ನ ಮ್ಯಾನುಫ್ಯಾಕ್ಚರ್ ನಮಗೆ ಹೇಳ್ಕೊಡೋದಿಲ್ಲ ಅದು ನಮ್ಗೆ ಗೊತ್ತೇ ಇದೆ ವಿ ಹ್ಯಾವ್ ಟು ಟೇಕ್ ಕೇರ್ ಆಫ್ ದಟ್ ಅಲ್ವಾ ಸೊ ಅಂತದ್ದು ಯಾವ್ದಾದ್ರು ಪ್ರಾಬ್ಲಮ್ಸ್ ಗಳನ್ನ ಕನ್ಸ್ಯೂಮರ್ ಕ್ರಿಯೇಟ್ ಮಾಡ್ಕೊಂಡಿದ್ರೆ ಸೊ ಅದಕ್ಕೆ ಕೂಡ ಮ್ಯಾನುಫ್ಯಾಕ್ಚರ್ ಲೈಬಲ್ ಅಲ್ಲ ಅನ್ನೋದು ಸೊ ದೀಸ್ ಆರ್ ದ ಎಕ್ಸೆಪ್ಷನ್ಸ್ ಟು ದ ಪ್ರಾಡಕ್ಟ್ ಲೈಬಿಲಿಟಿ ಕಮಿಂಗ್ ಅಂಡರ್ ಸೆಕ್ಷನ್ 87 ಒಮ್ಮೆ ನೋಡ್ಕೊಳ್ಳಿ ಒಮ್ಮೆ ರಿವೈಸ್ ಮಾಡ್ಕೊಳ್ಳಿ ನೆನಪಾಗುತ್ತೆ ಆಯ್ತಾ ದೆನ್ ಆಫೆನ್ಸಸ್ ಅಂಡ್ ಪೆನಾಲ್ಟೀಸ್ ಅಂಡರ್ ಕನ್ಸ್ಯೂಮರ್ ಸೆಕ್ಷನ್ ಆಕ್ಟ್ 2019
So there are certain penalties given for the offences here, and very importantly, unfair contract matto product liability definition and meaning yenu adanna note kodi. So the term unfair contract is defined under section 2 clause 46 of the act, which includes contracts requiring excessive security deposits to be given by the consumer for the performance of contractual obligations. ಅದೇ ರೀತಿ ಪ್ರಾಡಕ್ಟ್ ಲೈಬಿಲಿಟಿ ಅಂತ ಹೇಳಿದ್ರೆ ಏನು, ಇಟ್ ಈಸ್ ಡಿಫೈನ್ಡ್ ಆಸ್ ದ ಡ್ಯೂಟಿ ಆಫ್ ದ ಮ್ಯಾನುಫ್ಯಾಕ್ಚರರ್ ಸರ್ವಿಸ್ ಪ್ರೊವೈಡರ್ ಆರ್ ಸೆಲ್ಲರ್ ಟು ಕಾಂಪನ್ಸೇಟ್ ಫಾರ್ ಎನಿ ಹಾರ್ಮ್ ಕಾಸ್ಟ್ ಟು ಕನ್ಸ್ಯೂಮರ್ ಬೈ ಸಚ್ ಡಿಫೆಕ್ಟಿವ್ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ಡ್ ಆರ್ ಸರ್ವಿಸ್ ಪ್ರೊವೈಡೆಡ್ ಟು ದ ಕನ್ಸ್ಯೂಮರ್. ಅಂದ್ರೆ ಏನಾದ್ರೂ ಪ್ರಾಬ್ಲಮ್ಯಾಟಿಕ್ ಗೂಡ್ಸ್ ಅನ್ನ ಮ್ಯಾನುಫ್ಯಾಕ್ಚರರ್ ಸೇಲ್ ಮಾಡಿದ್ರೆ ಅದವನ ಲಯಬಿಲಿಟಿ, ಅದವನ ರೆಸ್ಪಾನ್ಸಿಬಿಲಿಟಿ ಟು ರೀಪ್ಲೇಸ್ ಇಟ್ ವಿತ್ ನ್ಯೂ ಒನ್ ಆರ್ ಕಾಂಪನ್ಸೇಟ್ ಟು ದ ಕನ್ಸ್ಯೂಮರ್. ಸೊ ಇದಕ್ಕೆ ನಾವು ಎಕ್ಸೆಪ್ಷನ್ಸ್ ಅನ್ನ ನೋಡಿರುವಂತದ್ದು, ಎಕ್ಸೆಪ್ಷನ್ಸ್ ಟು ಪ್ರಾಡಕ್ಟ್ ಲಯಬಿಲಿಟಿ ಅಂತ. Then certain landmark cases ಅನ್ನ ನಾನು ಇಲ್ಲಿ ಹಾಕಿದ್ದೇನೆ. ಜಸ್ಟ್ ಗೋ ಥ್ರೂ, ಜಸ್ಟ್ ಸೀ ಒನ್ಸ್ ದ ಲ್ಯಾಂಡ್ಮಾರ್ಕ್ ಕೇಸಸ್. ನಂತರ ಫೆಮಾ, ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆಕ್ಟ್, ವಿಚ್ ವಾಸ್ ಎನಾಕ್ಟೆಡ್ ಆನ್ June 1, 2000. ಡೆಫಿನಿಷನ್ ಆಫ್ ಫಾರಿನ್ ಎಕ್ಸ್ಚೇಂಜ್ ಇದೆಯಲ್ಲ, ಇಟ್ ಈಸ್ ವೆರಿ ಇಂಪಾರ್ಟೆಂಟ್ ಆಯ್ತಾ. ಸೊ ಇದನ್ನ ಹೈಲೈಟ್ ಮಾಡಿದ್ದೇನೆ ಇಲ್ಲಿ, ಡೆಫಿನಿಷನ್ ಆಫ್ ಫಾರಿನ್ ಎಕ್ಸ್ಚೇಂಜ್. ಸೊ ಫಾರಿನ್ ಎಕ್ಸ್ಚೇಂಜ್ ಅಲ್ಲಿ ಏನೆಲ್ಲ ಬರುತ್ತೆ, ಸೊ ವಾಟ್ ಆರ್ ಆಲ್ ಇನ್ಕ್ಲೂಡೆಡ್ ಅಂಡರ್ ಫಾರಿನ್ ಎಕ್ಸ್ಚೇಂಜ್? ಡಿಪಾಸಿಟ್ಸ್, ಕ್ರೆಡಿಟ್ಸ್, balances payable in any foreign currency. Second one, drafts, letter of credit, traveler's check drawn in Indian currency but payable in foreign currency. Nantara, drafts, traveler's check, letter of credit or bills of exchange drawn by banks, institutions or persons outside India but payable in Indian currency. So ee mooru kuda foreign exchange na concept alli barutte aita. Then highlights of FEMA Act 1999, ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಥವಾ ಹೈಲೈಟ್ಸ್ ಅನ್ನ ಹಾಕಿದ್ದೇನೆ, ಜಸ್ಟ್ ನೋಡ್ತಾ ಹೋಗಿ. ಸೆಕ್ಷನ್ 3 ಆಫ್ ದ ಫೆಮಾ ಆಕ್ಟ್, ಇಫ್ ಯು ಸಿ ಹಿಯರ್, ಸೆಕ್ಷನ್ 3 ಆಫ್ ದ ಫೆಮಾ ಆಕ್ಟ್ ಕೆಲವೊಂದು ಕಂಡೀಷನ್ಸ್ ಗಳು, ಡೀಲಿಂಗ್ ಇನ್ ಫಾರಿನ್ ಎಕ್ಸ್ಚೇಂಜ್ ಇಸ್ ಸಬ್ಜೆಕ್ಟ್ ಟು ದೀಸ್ ಕಂಡೀಷನ್ಸ್ ಅಂತ ಹಾಕಿದ್ದೇನೆ. ಸೊ ಈ ಕಂಡೀಷನ್ಸ್ ಅನ್ನ ಒಂದ್ ಸ್ವಲ್ಪ ನೋಡ್ತಾ ಹೋಗಿ, ಯಾಕಂದ್ರೆ ವಿ ಹ್ಯಾವ್ ಲಿಮಿಟೆಡ್ ಟೈಮ್ ಅಂಡ್ ಡೀಟೇಲ್ ಆಗಿ ಎಲ್ಲವನ್ನ ಡೀಲ್ ಮಾಡೋಕೆ ಸಾಧ್ಯ ಇಲ್ಲ, ಹಾಗಾಗಿ ನಾನು ನಿಮಗೆ ಗೈಡೆನ್ಸ್ ಅನ್ನ ಕೊಡ್ತಾ ಇದ್ದೇನೆ, ನೀವು ಓದ್ಕೊಳ್ಳೋದು ನಿಮ್ಮ ಕೆಲಸ. ಸೊ ಇದೆಲ್ಲ ಸಿಂಪಲ್ ಇದೆ, ಒಂದ್ ಸ್ವಲ್ಪ ನೀವು ಓದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನಂತರ ಏನ್ ಕವರ್ ಮಾಡಬೇಕು ನೀವು ಅಂತ ಹೇಳಿದ್ರೆ, ಹಾ, ದಿಸ್ ಒನ್, ದೇರ್ ಆರ್ ಟೂ ಮೆಥಡ್ಸ್ ಆಫ್ ರೂಟ್ಸ್ ಆಫ್ FDI. ಸೊ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಇಂಡಿಯಾಗೆ ಬರಬೇಕು ಅಂತ ಹೇಳಿದ್ರೆ ದೇರ್ ಆರ್ ಟೂ ಮೆಥಡ್ಸ್. ಒನ್ ಇಸ್ ದ ಆಟೋಮ್ಯಾಟಿಕ್ ರೂಟ್, ಅನದರ್ ಒನ್ ಇಸ್ ದ ಗವರ್ಮೆಂಟ್ ಅಪ್ರೂವಲ್ ರೂಟ್. ಓಕೆ, ಸೊ ಆಟೋಮ್ಯಾಟಿಕ್ ರೂಟ್ ಅಲ್ಲಿ ಇಟ್ ಅಲೌಸ್ FDI ವಿದೌಟ್ ಅಪ್ರೂವಲ್ ಆಫ್ RBI ಆರ್ ಸೆಂಟ್ರಲ್ ಗವರ್ಮೆಂಟ್. ಸೊ ಇಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಅಥವಾ RBI ನ ಅಪ್ರೂವಲ್ ಬೇಕು ಅಂತ ಇಲ್ಲ, ಆಟೋಮ್ಯಾಟಿಕ್ ರೂಟ್ ಇದು. ಸೊ ದ ಲಿಮಿಟ್ ಕ್ಯಾನ್ ಬಿ 100% ಆಫ್ ದ ಅಮೌಂಟ್ ಸ್ಪೆಸಿಫೈಡ್ ಬೈ ದ ಸೆಕ್ಟರ್. ಅಂಡ್ ಗವರ್ಮೆಂಟ್ ಅಪ್ರೂವಲ್ ರೂಟ್ ಏನಿದೆ, ಇಲ್ಲಿ ಫಾರಿನ್ ಎಕ್ಸ್ಚೇಂಜ್ ನಮ್ಮ ಕಂಟ್ರಿಗೆ ಬರಬೇಕಿದ್ರೆ ಇಲ್ಲಿ RBI ಅಥವಾ ಸೆಂಟ್ರಲ್ ಗವರ್ಮೆಂಟ್ ನ ಪರ್ಮಿಷನ್ ನ ಅವಶ್ಯಕತೆ ಇರುತ್ತೆ. ದ FDI ರೂಟ್ ರಿಕ್ವೈರ್ಸ್ ಅಪ್ರೂವಲ್ ಫ್ರಮ್ ದ ಸೆಂಟ್ರಲ್ ಗವರ್ಮೆಂಟ್ ಅಂಡ್ ದ RBI. ದ ಇನ್ವೆಸ್ಟ್ಮೆಂಟ್ ಈಸ್ ಸಬ್ಜೆಕ್ಟ್ ಟು ಕಂಡೀಷನ್ ಸೆಟ್ ಬೈ ಬೋತ್ ದ ಬಾಡೀಸ್. ಓಕೆ, ಸೊ ಜಸ್ಟ್ ಅಟ್ ಲೀಸ್ಟ್ ನೋ ದಟ್ ದೇರ್ ಆರ್ ಟೂ ರೂಟ್ಸ್ ಬೈ ವಿಚ್ FDI ಕ್ಯಾನ್ ಎಂಟರ್ ಇನ್ ಟು ದ ಕಂಟ್ರಿ, ಆಟೋಮ್ಯಾಟಿಕ್ ರೂಟ್ ಮತ್ತು ಗವರ್ಮೆಂಟ್ ಅಪ್ರೂವಲ್ ರೂಟ್. ಡೈರೆಕ್ಟ್ ಕ್ವೆಶನ್ ಕೂಡ ಕೇಳಬಹುದು ಇದರ ಮೇಲೆ. ನಂತರ ಸೋಶಿಯೋ ಕಲ್ಚರಲ್ ಫ್ಯಾಕ್ಟರ್ಸ್, ಸೋಶಿಯೋ ಕಲ್ಚರಲ್ ಫ್ಯಾಕ್ಟರ್ಸ್ ವಿಚ್ ಇನ್ಫ್ಲೂಯೆನ್ಸ್ ದ ಬಿಸ್ನೆಸ್ ಅಂತ ನೋಡಬೇಕು ನಾವು. ವಾಟ್ ಆರ್ ದ ಸೋಶಿಯೋ ಕಲ್ಚರಲ್ ಫ್ಯಾಕ್ಟರ್ಸ್ ದಟ್ ಇನ್ಫ್ಲೂಯೆನ್ಸ್ ದ ಬಿಸ್ನೆಸ್? ಎನ್ವೈರನ್ಮೆಂಟಲ್ ಅವೇರ್ನೆಸ್ ಇರ್ಬೋದು, ಗ್ಲೋಬಲೈಸೇಷನ್ ಇರ್ಬೋದು, ದೆನ್ ಹೆಲ್ತ್ ಕಾನ್ಶಿಯಸ್ ಕನ್ಸ್ಯೂಮರ್ಸ್, ರಿಲಿಜಿಯಸ್ ಅಂಡ್ ಎಥಿಕಲ್ ವ್ಯಾಲ್ಯೂಸ್. ಸೊ ದೀಸ್ ಆರ್ ಆಲ್ ಸರ್ಟಿನ್ ಸೋಷಿಯಲ್ ಅಂಡ್ ಕಲ್ಚರಲ್ ಫ್ಯಾಕ್ಟರ್ಸ್ ದಟ್ ಎಫೆಕ್ಟ್ ದ ಬಿಸ್ನೆಸ್. ಓಕೆ, ನಂತರ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, CSR, ಕಂಪನೀಸ್ ಆಕ್ಟ್ ಸೆಕ್ಷನ್ 135 ಅಂಡ್ರಲ್ಲಿ ಇದನ್ನು ಕವರ್ ಮಾಡಿದ್ದೇನೆ ನಾನು. ನಾವ್ ಇಟ್ಸ್ ವೆರಿ ಇಂಪಾರ್ಟೆಂಟ್ಲಿ ವಾಟ್ ಯು ಹ್ಯಾವ್ ಟು ನೋ ಇಸ್, ಒಂದು ದ ಕ್ರೈಟೀರಿಯಾ, ಯಾವ ಕಂಪನೀಸ್ ಗಳಿಗೆ CSR ಮ್ಯಾಂಡೇಟರಿ ಅಥವಾ ಕಂಪಲ್ಸರಿ ಅಂತ ಇದೆಯಲ್ಲ, ಅಥವಾ ಕಂಪಲ್ಸರಿ ಅಂತ ಹೇಳ್ತೇವಲ್ವಾ, ಅದು ನಮ್ಗೆ ಗೊತ್ತಿರಬೇಕು. ಸೊ CSR ಅಪ್ಲೈಸ್ ಟು ಎವ್ರಿ ಕಂಪನಿ ಇನ್ಕ್ಲೂಡಿಂಗ್ ಇಟ್ಸ್ ಹೋಲ್ಡಿಂಗ್ ಆರ್ ಸಬ್ಸಿಡಿಯರಿ ಅಂಡ್ ಅ ಫಾರಿನ್ ಕಂಪನಿ ಆಸ್ ಪರ್ ಸೆಕ್ಷನ್ 2 ಕ್ಲಾಸ್ 42, ಹ್ಯಾವ್ ಇಟ್ಸ್ ಬ್ರಾಂಚ್ ಆಫೀಸ್ ಆರ್ ಪ್ರೊಜೆಕ್ಟ್ ಆಫೀಸ್ ಇನ್ ಇಂಡಿಯಾ ವಿಚ್ ಫುಲ್ಫಿಲ್ಸ್ ದ ಫಾಲೋವಿಂಗ್ ಕ್ರೈಟೀರಿಯಾ. ಏನೆಲ್ಲ ಕ್ರೈಟೀರಿಯಾ ನೋಡಿ, 3 ಕ್ರೈಟೀರಿಯಾಸ್ ಆರ್ ಗಿವನ್. ಸೊ ಇದರ ಮೇಲೆ ಕ್ವಶನ್ ಕೇಳುವಂತಹ ಸಾಧ್ಯತೆಗಳು ಕೂಡ ಇದೆ. ನೆಟ್ ವರ್ತ್ ಎಷ್ಟು ಇರಬೇಕು, ನೆಟ್ ವರ್ತ್ ಶುಡ್ ಬಿ ಗ್ರೇಟರ್ ದೆನ್ ಆರ್ ಈಕ್ವಲ್ ಟು 500 crores, ಅಥವಾ ಇಟ್ ಇಸ್ ನಾಟ್ ಅಂಡ್ ಆರ್ ಇದು, ಆರ್ ಬಿ ಟರ್ನ್ ಓವರ್ ಶುಡ್ ಬಿ ಗ್ರೇಟರ್ ದನ್ ಆರ್ ಈಕ್ವಲ್ ಟು 1000 crores, ಅಥವಾ ನೆಟ್ ಪ್ರಾಫಿಟ್ ಶುಡ್ ಬಿ ಈಕ್ವಲ್ ಟು ಆರ್ ಗ್ರೇಟರ್ ದನ್ 5 crores. ಸೊ ಈ ಮೂರರಲ್ಲಿ ಯಾವ್ದಾದ್ರು ಒಂದು ಕಂಡೀಷನ್ ಅನ್ನಾದ್ರೂ ಕಂಪನಿ ಸ್ಯಾಟಿಸ್ಫೈ ಮಾಡೋದಾದ್ರೆ ಅವರಿಗೆ CSR ಅಂದ್ರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಪ್ಲಿಕೇಬಲ್ ಆಗುತ್ತೆ. ಆಯ್ತಾ, ಇನ್ನು ಹೆಚ್ಚಿನ ಡೀಟೇಲ್ಸ್ ನಮಗೆ CSR ಬಗ್ಗೆ ಬರೀಬೇಕು ಅಂತ ಇತ್ತು, ಬಟ್ ಟೈಮ್ ಕನ್ಸ್ಟ್ರೇಂಟ್ ಇಂದಾಗಿ ಸಾಕಾಗಲಿಲ್ಲ. ಬಟ್ ವಾಟ್ಸ್ಆಪ್ ಗ್ರೂಪ್ ಏನ್ ಕ್ರಿಯೇಟ್ ಮಾಡಿದ್ದೇನೆ ಅದರಲ್ಲಿ ನಾನು
ಯಾವುದೆಲ್ಲ ಲೆಫ್ಟ್ ಕಾನ್ಸೆಪ್ಟ್ಸ್ ಇದೆ ಅಥವಾ ಬಿಟ್ಟೋಗಿರುವಂತಹ ಕಾನ್ಸೆಪ್ಟ್ಸ್ ಇದೆ ಅದನ್ನ ಹಾಕ್ತಾ ಇರ್ತೇನೆ, ನೋಡ್ತಾ ಇರಿ ಆಯ್ತಾ. ದೆನ್ ಮಾಡೆಲ್ಸ್ ಆಫ್ ಸಿ ಎಸ್ ಆರ್ ವೆರಿ ಇಂಪಾರ್ಟೆಂಟ್, ಇದರಿಂದಾನು ಕೂಡ ಕ್ವೆಶನ್ಸ್ ಕೇಳ್ತಾರೆ. ಸೊ ಮಾಡೆಲ್ಸ್ ಆಫ್ ಸಿ ಎಸ್ ಆರ್ ಅಲ್ಲಿ ಟೋಟಲಿ 7 ಮಾಡೆಲ್ಸ್ ಅನ್ನ ಹಾಕಿದ್ದೇನೆ, ಬಟ್ ವೆರಿ ಇಂಪಾರ್ಟೆಂಟ್ ಆರ್ ದ ಫಸ್ಟ್ 3. ಸೊ ಫಸ್ಟ್ ಒನ್ ಇಸ್ ದ ಫ್ರೈಡ್ ಮ್ಯಾನ್ ಮಾಡೆಲ್. ಓಕೆ, ಫ್ರೈಡ್ ಮ್ಯಾನ್ ಮಾಡೆಲ್. ಸೊ ಅಕಾರ್ಡಿಂಗ್ ಟು ದಿಸ್ ಮಾಡೆಲ್ ಹಿ ಸೇಸ್ ದಟ್ ಬಿಸ್ನೆಸ್ ಶುಡ್ ಪರ್ಫಾರ್ಮ್ ಇಸ್ ಡ್ಯೂಟಿ. ಬೇಸಿಕಲಿ ದಿಸ್ ಇಸ್ ದ ಎಕನಾಮಿಕ್ ಮಾಡೆಲ್. ಎಕನಾಮಿಕ್ ಮಾಡೆಲ್ ಅಂತ ಹೇಳಿದ್ರೆ ಒಂದು ಬಿಸ್ನೆಸ್ ಸರ್ವೈವ್ ಆಗಬೇಕಿದ್ರೆ ಅದು ಪ್ರಾಫಿಟ್ಸ್, ಮಿನಿಮಮ್ ಪ್ರಾಫಿಟ್ಸ್ ಅನ್ನ ಅರ್ನ್ ಮಾಡಲೇಬೇಕು. ಮಿನಿಮಮ್ ಪ್ರಾಫಿಟ್ಸ್ ಅನ್ನ ಅರ್ನ್ ಮಾಡಿದ್ರೆ ಅದು ಸೊಸೈಟಿಯನ್ನ ಕೂಡ ಸರ್ವ್ ಮಾಡಬಹುದು ಅಂತ, ಆಯ್ತಾ. ಸೊ ದಟ್ ಇಸ್ ಫ್ರೆಡ್ ಮ್ಯಾನ್ ಮಾಡೆಲ್. ನಂತರ ಅಕರ್ಮ್ಯಾನ್ಸ್ ಮಾಡೆಲ್. ಅಕರ್ಮ್ಯಾನ್ಸ್ ಮಾಡೆಲ್ ಅಲ್ಲಿ ದೇರ್ ಆರ್ 6 ಸ್ಟ್ರಾಟಜೀಸ್ ಇನ್ ದ ಅಡಾಪ್ಷನ್ ಆಫ್ ಸಿ ಆರ್ ಆರ್. ಈ ಸ್ಟ್ರಾಟಜೀಸ್ ಗಳ ಹೆಸರು ನೆನಪಿಟ್ಕೊಂಡ್ರೆ ಸಾಕಾಗಬಹುದು, ಯಾಕಂದ್ರೆ ತುಂಬಾ ಡೀಪ್ ಆಗಿ ಕೆಸೆಟ್ ಎಕ್ಸಾಮಿನೇಷನ್ ಅಲ್ಲಿ ಕೇಳೋದಿಲ್ಲ ಅಂತ ನನ್ಗೆ ಅನ್ಸುತ್ತೆ. ಮೇ ಬಿ ನೆಟ್ ಅಲ್ಲಿ ಕೇಳಬಹುದು. ರಿಜೆಕ್ಷನ್ ಸ್ಟ್ರಾಟಜಿ, ಅಡ್ವರ್ಸರಿ ಸ್ಟ್ರಾಟಜಿ, ರೆಸಿಸ್ಟೆನ್ಸ್ ಸ್ಟ್ರಾಟಜಿ, ಕಂಪ್ಲೈಯನ್ಸ್ ಸ್ಟ್ರಾಟಜಿ, ಅಕಾಮಡೇಷನ್ ಸ್ಟ್ರಾಟಜಿ, ಪ್ರೊಆಕ್ಟಿವ್ ಸ್ಟ್ರಾಟಜಿ. ನಿಮಗೆ ಸಮಯ ಇದ್ರೆ, ಎಲ್ಲಾದ್ರೂ ಟೈಮ್ ಇದ್ರೆ ಈ ಎಲ್ಲ ಸ್ಟ್ರಾಟಜೀಸ್ ಬಗ್ಗೆ ಒಂದ್ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳೋದು ಕೂಡ ಒಳ್ಳೇದು, ಆಯ್ತಾ. ದೆನ್ ಅಕರ್ಮೆನ್ಸ್ ಮಾಡೆಲ್ ಅಲ್ಲಿ 4 ಸ್ಟೇಜಸ್ ಅನ್ನ ಸ್ಪೆಸಿಫೈ ಮಾಡಿದ್ದಾರೆ. ದಟ್ ಇಸ್ ಫಸ್ಟ್ ಫೈಂಡಿಂಗ್ ಅ ಸೋಷಿಯಲ್ ಪ್ರಾಬ್ಲಮ್. ಏನಾದ್ರೂ ಸೋಷಿಯಲ್ ಕಾಸ್ ಇದೆಯಾ, ಸೋಷಿಯಲ್ ಪ್ರಾಬ್ಲಮ್ ಇದೆ ಅದನ್ನ ಹುಡುಕೋದು. ನಂತರ ಇಂಟೆನ್ಸಿವ್ ಸ್ಟಡಿ ಆಫ್ ದಟ್ ಪ್ರಾಬ್ಲಮ್, ಆ ಪ್ರಾಬ್ಲಮ್ ಅನ್ನ ಕಲಿಯುವಂಥದ್ದು. ದೆನ್ ಟೇಕ್ ಅಪ್ ದ ಪ್ರಾಜೆಕ್ಟ್, ಓಕೆ, ಸ್ಟಾರ್ಟಿಂಗ್ ದ ಪ್ರಾಜೆಕ್ಟ್ ಅಂಡ್ ದೆನ್ ಯು ಹ್ಯಾವ್ ಟು ಇವ್ಯಾಲ್ಯೂಯೇಟ್ ದ ಪ್ರಾಜೆಕ್ಟ್. ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿದ್ರೆ ಗೊತ್ತಿದೆಯಲ್ಲ, ಕಂಪನೀಸ್ಗಳು ಸೊಸೈಟಿಯ ಒಳಿತಿಗಾಗಿ, ಸೊಸೈಟಿಯ ಬೆನಿಫಿಟ್ಗಾಗಿ ವರ್ಕ್ ಮಾಡುವಂಥದ್ದು, ಕೆಲಸ ಮಾಡುವಂಥದ್ದು, ದಟ್ ಇಸ್ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ಫೈನ್. ದೆನ್ ಕ್ಯಾರಲ್ಸ್ ಮಾಡೆಲ್, ಅಗೇನ್ ವೆರಿ ಇಂಪಾರ್ಟೆಂಟ್. ಕ್ಯಾರಲ್ಸ್ ಮಾಡೆಲ್ ಅಲ್ಲಿ ಯು ಹ್ಯಾವ್ 4 ಟಾಪಿಕ್ಸ್ ಹಿಯರ್, ದಟ್ ಈಸ್ ಇಕನಾಮಿಕ್, ಲೀಗಲ್, ಎಥಿಕಲ್ ಅಂಡ್ ಫಿಲಾಂಥ್ರಾಪಿಕ್. ಸೊ ಅಲ್ಲಲ್ಲೇ ಬರ್ಕೊಂಡು ಹೋಗಿದ್ದೇನೆ ನಾನು. ಇಕನಾಮಿಕ್ ಅಂತ ಹೇಳಿದ್ರೆ ಮ್ಯಾಕ್ಸಿಮೈಸ್ ದ ಶೇರ್ ಹೋಲ್ಡರ್ಸ್ ವ್ಯಾಲ್ಯೂ ಬೈ ಪೇಯಿಂಗ್ ದ ಗುಡ್ ರಿಟರ್ನ್. ಸೊ ಕಂಪನಿ ಪ್ರಾಫಿಟ್ಸ್ ಅನ್ನ ಅರ್ನ್ ಮಾಡಬೇಕು, ಶೇರ್ ಹೋಲ್ಡರ್ಸ್ ಗೆ ಒಳ್ಳೆ ಪೇಮೆಂಟ್ಸ್ ಗಳನ್ನ ಕೊಡಬೇಕು, ಡಿವಿಡೆಂಡ್ ಗಳನ್ನ ಕೊಡಬೇಕು, ಅದು ಇಕನಾಮಿಕ್ ಮಾಡೆಲ್ ಅಲ್ಲಿ ಬರುತ್ತೆ. ಲೀಗಲ್, ಲೀಗಲ್ ಅಂತ ಹೇಳಿದ್ರೆ ಅಬೈಡ್ ಬೈ ದ ಲಾಸ್ ಆಫ್ ದ ಲ್ಯಾಂಡ್. ಸೊ ಒಂದು ಕಂಟ್ರಿಯ ಲಾಸ್ ಏನಿದೆ ಅದನ್ನ ಫಾಲೋ ಮಾಡಬೇಕು ಕಂಪನಿ ಅಂತ ಹೇಳಿ. ಎಥಿಕಲ್, ಫಾಲೋ ಎಥಿಕಲ್ ವ್ಯಾಲ್ಯೂಸ್ ವೈ ಡೀಲಿಂಗ್ ವಿತ್ ದ ಸ್ಟೇಕ್ ಹೋಲ್ಡರ್. ಸ್ಟೇಕ್ ಹೋಲ್ಡರ್ಸ್ ಯಾರೆಲ್ಲ, ಕನ್ಸ್ಯೂಮರ್ಸ್, ಸಪ್ಲೈಯರ್ಸ್, ಪಬ್ಲಿಕ್, ಕಾಂಪಿಟೇಟರ್ಸ್, ಆಲ್ ದೀಸ್ ಆರ್ ಸ್ಟೇಕ್ ಹೋಲ್ಡರ್ಸ್. ಫಿಲಾಂಥ್ರಾಫಿಕ್ ಮಾಡೆಲ್ ಅಂತ ಹೇಳಿದ್ರೆ ಹಿಯರ್ ಗಿವಿಂಗ್ ಡೊನೇಷನ್ಸ್, ಗಿವಿಂಗ್ ಗಿಫ್ಟ್ಸ್ ಆರ್ ಹೆಲ್ಪಿಂಗ್ ದ ಪುವರ್, ಅದೆಲ್ಲ ಕ್ಯಾರಲ್ಸ್ ಮಾಡೆಲ್ ಅಲ್ಲಿ ಬರುತ್ತೆ. ಸೊ ಎಸ್, ಇಷ್ಟು ನೀವು ಬಿಸ್ನೆಸ್ ಎನ್ವೈರನ್ಮೆಂಟ್ ಇನ ಟಾಪಿಕ್ ನಿಂದ ಕವರ್ ಮಾಡಬೇಕು. ಏನೆಲ್ಲ ಹೇಳಿದೆ ಒಮ್ಮೆ ಕ್ವಿಕ್ ಆಗಿ ಹೇಳ್ತಾ ಹೋಗೋಣ. ಏನ್ ಫಸ್ಟ್ ಗೆ ನಾನು ಹೇಳಿದಂತದ್ದು 2 ಎನ್ವೈರನ್ಮೆಂಟ್ ನ ಬಗ್ಗೆ. ಇಂಟರ್ನಲ್ ಎನ್ವೈರನ್ಮೆಂಟ್ ಇನ ಕಾಂಪೋನೆಂಟ್ಸ್ ಯಾವ್ದೆಲ್ಲ ಗೊತ್ತಿರಲಿ, ಎಕ್ಸ್ಟರ್ನಲ್ ಎನ್ವೈರನ್ಮೆಂಟ್ ನಲ್ಲಿ ಮೈಕ್ರೋ ಮತ್ತು ಮ್ಯಾಕ್ರೋ ಎನ್ವೈರನ್ಮೆಂಟ್ ಬರುತ್ತೆ. ಮೈಕ್ರೋ ಎನ್ವೈರನ್ಮೆಂಟ್ ನಲ್ಲಿ ಏನೆಲ್ಲ ಇದೆ, ಮ್ಯಾಕ್ರೋ ಎನ್ವೈರನ್ಮೆಂಟ್ ನಲ್ಲಿ ಏನೆಲ್ಲ ಇದೆ ಅಷ್ಟು ಗೊತ್ತಿರಲಿ, ಆಯ್ತಾ. ನಂತರ ಇಂಟರ್ನಲ್ ಎನ್ವೈರನ್ಮೆಂಟ್ ಅನ್ನ ತುಂಬಾ ಡಿಗ್ ಮಾಡೋದು ಬೇಡ, ಅದರಲ್ಲಿ ಯಾವ್ದು ಕಾಂಪೋನೆಂಟ್ಸ್ ಇದೆ ಅಂತ ಗೊತ್ತಿರಲಿ. ಬಟ್ ಮ್ಯಾಕ್ರೋ ಎನ್ವೈರನ್ಮೆಂಟ್ ಈಸ್ ವೆರಿ ಇಂಪಾರ್ಟೆಂಟ್, ಅದರಲ್ಲಿ ಇಕನಾಮಿಕ್ ಎನ್ವೈರನ್ಮೆಂಟ್ ಬರುತ್ತೆ. ಅಂಡರ್ ಇಕನಾಮಿಕ್ ಎನ್ವೈರನ್ಮೆಂಟ್ ವಿ ಹ್ಯಾವ್ ಇಕನಾಮಿಕ್ ಪಾಲಿಸೀಸ್, ಇಕನಾಮಿಕ್ ಕಂಡೀಷನ್, ಇಕನಾಮಿಕ್ ಪಾಲಿಸೀಸ್, ಇಕನಾಮಿಕ್ ಸಿಸ್ಟಮ್ಸ್. ಇಕನಾಮಿಕ್ ಪಾಲಿಸೀಸ್ ಅಲ್ಲಿ ಮಾನಿಟರಿ ಪಾಲಿಸಿ, ಫಿಸ್ಕಲ್ ಪಾಲಿಸಿ ಅನ್ನೆಲ್ಲ ನೋಡ್ಕೊಳ್ಬೇಕು, ಅದರ ಆಬ್ಜೆಕ್ಟಿವ್ಸ್ ಅನ್ನ ಮುಖ್ಯವಾಗಿ ನೋಡ್ಕೊಳ್ಳಿ, ಆಯ್ತಾ. ಅದರಿಂದ ಕ್ವೆಶನ್ಸ್ ಫ್ರೇಮ್ ಮಾಡ್ತಾರೆ. ನಂತರ ಪೊಲಿಟಿಕಲ್ ಎನ್ವೈರನ್ಮೆಂಟ್ ಗೆ ಬಂದಾಗ ರೋಲ್ ಆಫ್ ದ ಗವರ್ಮೆಂಟ್, ರೋಲ್ ಆಫ್ ದ ಗವರ್ಮೆಂಟ್ ಆಸ್ ಎಂಟರ್ಪ್ರಿನರ್, ಆಸ್ ಪ್ರಮೋಟರ್, ಆಸ್ ಪ್ಲಾನರ್ ಅಂಡ್ ರೆಗ್ಯುಲೇಟರ್. ಸೊ ಅದನ್ನು ನೋಡ್ಕೊಳ್ಬೇಕು ಅಂತ ಹೇಳಿದೆ. ದೆನ್ ಲೀಗಲ್ ಎನ್ವೈರನ್ಮೆಂಟ್ ನಲ್ಲಿ ತುಂಬಾ ಮುಖ್ಯವಾಗಿ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆಕ್ಟ್ ನ ಎಲ್ಲ ಪ್ರೊವಿಷನ್ಸ್ ಅನ್ನ ನೋಡ್ಕೊಳ್ಳಿ. ಆ ಡಿಸ್ಟ್ರಿಕ್ಟ್ ಫೋರಮ್, ಸ್ಟೇಟ್ ಫೋರಮ್ಸ್ ಅಂಡ್ ಯಾವುದು ನ್ಯಾಷನಲ್ ಕಮಿಷನ್, ಅದರಲ್ಲಿ ಬರುವಂತಹ ಲಿಮಿಟ್ ಅನ್ನ ನೋಡಿ. ಈ ದಾಖಲ್ ಪೋರ್ಟಲ್ ನ ಬಗ್ಗೆ ನಾನು ಹೇಳಿದೆ. ನಂತರ ಪ್ರಾಡಕ್ಟ್ ಲಯಬಿಲಿಟಿಗೆ ಇರುವಂತಹ ಎಕ್ಸೆಪ್ಷನ್ಸ್ ನ ಬಗ್ಗೆ ಹೇಳಿದೆ, ಸೆಕ್ಷನ್ ಕೂಡ ಹೇಳಿದೆ ಅಲ್ವಾ. ದೆನ್ ಫೆಮಾ, ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆಕ್ಟ್. ಫಾರಿನ್ ಎಕ್ಸ್ಚೇಂಜ್ ನ ಕಾನ್ಸೆಪ್ಟ್ ನಲ್ಲಿ ಏನೆಲ್ಲ ಬರುತ್ತೆ, ವಾಟ್ ಇಸ್ ದ ಮೀನಿಂಗ್ ಆಫ್ ಫಾರಿನ್ ಎಕ್ಸ್ಚೇಂಜ್, ಅದನ್ನ ಒಮ್ಮೆ ನೋಡ್ಕೊಳ್ಳಿ. ಅಂಡರ್ಸ್ಟ್ಯಾಂಡ್ ವಾಟ್ ಆರ್ ದ ಟಾಪಿಕ್ಸ್ ಕಮಿಂಗ್ ಅಟ್ ಫಾರಿನ್ ಎಕ್ಸ್ಚೇಂಜ್ ಅಂಡ್ ಹೈಲೈಟ್ಸ್ ಆಫ್ ದ ಫೆಮಾ ಆಕ್ಟ್ 1999 ಸ್ವಲ್ಪ ನೋಡಿ ಅಂತ ಹೇಳಿದೆ. ದೆನ್ ವಾಟ್ ಆರ್ ದ ರೂಟ್ಸ್ ಫಾರ್ FDI, ಆಟೋಮ್ಯಾಟಿಕ್ ರೂಟ್ ಅಂಡ್ ಗವರ್ಮೆಂಟ್ ಅಪ್ರೂವಲ್ ರೂಟ್, ದಟ್ ಜಸ್ಟ್ ಲುಕ್ ಓವರ್ ಇಟ್. ದೆನ್ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ಸೊ CSR ನಲ್ಲಿ ಬರುವಂತಹ ಮಾಡೆಲ್ಸ್ ಗಳು, ಅದೇ ಅದರ ಜೊತೆ ಜೊತೆಗೆ ಕಂಡೀಷನ್ಸ್ ಫಾರ್ ಕಂಪನೀಸ್ ವೇರ್ CSR ಬಿಕಮ್ಸ್ ಮ್ಯಾಂಡೇಟರಿ, ಯಾವ ಕಂಪನೀಸ್ ಗಳಿಗೆ CSR ಮ್ಯಾಂಡೇಟರಿ ಆಗುತ್ತೆ, ಒಂದು 3 ಕಂಡೀಷನ್ಸ್ ಅನ್ನ ಕೊಟ್ಟೆ ಅಲ್ಲ. ಸೊ ಅದನ್ನ ಕರೆಕ್ಟ್ ಆಗಿ ನೆನಪಲ್ಲಿ ಇಟ್ಕೊಳ್ಳಿ, ಅದನ್ನ ಕೇಳುವಂತ ಸಾಧ್ಯತೆಗಳು ಕೂಡ ಇದೆ. ಫ್ರೈಡ್ಮೆನ್ ಮಾಡೆಲ್, ಅಕರ್ಮೆನ್ಸ್ ಮಾಡೆಲ್, ಕ್ಯಾರಲ್ಸ್ ಮಾಡೆಲ್ ಅನ್ನ ಕರೆಕ್ಟ್ ಆಗಿ ಕಲ್ತ್ಕೊಳ್ಳಿ, ನೋಡ್ಕೊಳ್ಳಿ, ಆಯ್ತಾ. ಅದರ್ ದನ್ ದಟ್ ಕಾರ್ಪೊರೇಟ್ ಸಿಟಿಜನ್ಶಿಪ್ ಮಾಡೆಲ್, ಸ್ಟಾಕ್ ಹೋಲ್ಡರ್ಸ್ ಅಥವಾ ಸ್ಟೇಕ್ ಹೋಲ್ಡರ್ಸ್ ಮಾಡೆಲ್, ನ್ಯೂ ಮಾಡೆಲ್ ಆಫ್ CSR ಅನ್ನೋದು ಕೂಡ ಇದೆ. ಇಫ್ ಯು ಹ್ಯಾವ್ ಟೈಮ್ ಯು ಕ್ಯಾನ್ ಸ್ಟಡಿ ದಾಟ್ ಆಲ್ಸೋ. ಸೊ ದಿಸ್ ಮಚ್ ಯು ಹ್ಯಾವ್ ಟು ಪ್ರಿಪೇರ್ ಫಾರ್ ಬಿಸ್ನೆಸ್ ಎನ್ವೈರನ್ಮೆಂಟ್.
ಸೊ ಐ ಹೋಪ್ ಯು ವಿಲ್ ಡೂ ಯುವರ್ ಪ್ರಿಪರೇಷನ್ ಗೈಡೆನ್ಸ್ ಅನ್ನ ನನ್ನ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ನಾನು ಹೇಳಿದ್ದೇನೆ ಅಷ್ಟು ಕೊಟ್ಟಿದ್ದೇನೆ ಅಷ್ಟು ಟಾಪಿಕ್ಸ್ ಅನ್ನ ನೀವು ಕವರ್ ಮಾಡಬೇಕು ಅಂತಾನೆ ಹೇಳಿದ್ದೇನೆ ನೌ ಟುಮಾರೋ ಹೂಎವರ್ ಹ್ಯಾಸ್ ಜಾಯಿನ್ ದ ವಾಟ್ಸ್ಆಪ್ ಗ್ರೂಪ್ ನಿಮಗೆ ಫಸ್ಟ್ ಆಫ್ ಆಲ್ ಪೇಪರ್ ಒನ್ ಟೀಚಿಂಗ್ ಆಟಿಟ್ಯೂಡ್ ಅಂತ 20 questions ಇರ್ಬೋದು ಸೊ ಅದಕ್ಕೆ ಪ್ರಿಪೇರ್ ಮಾಡ್ಕೊಳ್ಳಿ ಟಾಪಿಕ್ಸ್ ಅನ್ನ ಹಾಕ್ತೇನೆ ನಾನು ಇವತ್ತು ಸಂಜೆ ಅಂಡ್ ಪೇಪರ್ ಟು ಕಾಮರ್ಸ್ ಗೆ ಸಂಬಂಧಪಟ್ಟಂತೆ ಬಿಸ್ನೆಸ್ ಎನ್ವೈರನ್ಮೆಂಟ್ ಇವತ್ತು ಈ ವಿಡಿಯೋದಲ್ಲಿ ಏನೆಲ್ಲ ಕಲಿಬೇಕು ಏನೆಲ್ಲ ಫೋಕಸ್ ಮಾಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಎಂಸಿಕ್ಯೂಸ್ ಗಳು ನಾಳೆ ನಿಮಗೆ ಟೆಸ್ಟ್ ಇರುತ್ತೆ ಆಯ್ತಾ ವಿ ಹ್ಯಾವ್ ಎ ಟೆಸ್ಟ್ ಆನ್ ದಿಸ್ ಪರ್ಟಿಕ್ಯುಲರ್ ಟಾಪಿಕ್ ಬಿಸ್ನೆಸ್ ಎನ್ವೈರನ್ಮೆಂಟ್ ಫ್ರಮ್ ಕಾಮರ್ಸ್ ಪೇಪರ್ ಟು ಕಾಮರ್ಸ್ So get ready for that. All those who have joined this WhatsApp group of KSET Commerce 2023 Achievers, you can take the test from tomorrow. All those who haven't joined and don't know about this WhatsApp group, directly to ee WhatsApp number ke bandu message haki and pay the amount of 99 rupees as a subscription fees for WhatsApp group and you can join the group and start taking the MCQ test. Okay? And again, study material anna yaradru innu kuda purchase maadbeku anta idre you can still purchase. You can contact this WhatsApp number, make the payment, send the screenshot and get the PDF. So yes, that is all for today's video. Prepare well. Yella topics anna ivatte cover maadkoli. Naaleya MCQ test alli yella questions anna neevu answer maadbeku correct aagi. Aita? So I'm going to end the video here. I'll see you tomorrow with the next classes. Also, I am displaying you a question based on business environment. Ivattu yenella nan highlights anna helta hode adra mele ondu question anna from the previous question paper nan ili haaktene. So adanna nodi artha maadkoli understand maadi nantra answers anna comment section alli tilisi. Okay na? So yes, that was all for today's video. Thank you so much for watching. I'll see you in the tomorrow's class video. And let me see how many of you take up the test and what will be your scores. I am also really excited for the WhatsApp group. Thank you so much for watching. I'll see you in the next video. Till then, take care. Bye. Prepare well. And namaste.